ಎಲ್ರಿಗೂ ನಮಸ್ಕಾರ. ಇವತ್ತು ನಿಜಕ್ಕೂ ನಾನು ಮುಂಚೆನೇ ಹೇಳಿದಾಗೆ ತಾಜ್ ಮಹಲಿಂದ ಐ ಲವ್ ಯುವರೆಗೂ, ತಾಜ್ ಮಹಲ್ ಕಟ್ಟೆ ಐ ಲವ್ ಯು ಹೇಳಿ 12 ಸಿನಿಮಾ ಆಯಿತು, ಅಲ್ಲಿ ಒಂದು ಪರ್ವ. ಸೊ ನನಗೊಂದು ತುಂಬ ಡ್ರೀಮ್ ಇತ್ತು, ಅಣ್ಣ ಜೊತೆ ಒಂದ್ಸತಿ ಡಿಸ್ಕಸ್ ಮಾಡಿದ್ದೆ. ಅಶೋಕ್ ಹೋಟೆಲ್ ಹೇಳಿದ್ರು ಇದೊಂದು ಇಂಡಿಯನೇ ತಿರುಗಿ ನೋಡುತ್ತೆ ಚಂದ್ರು ಅಂತ ಅಣ್ಣ ಒಂದ್ಸತಿ ಹೇಳಿದ್ರು. ಸೊ ಈ ಥರದ್ದು ಇಂಡಿಯನೇ ತಿರುಗಿ ನೋಡೋದು ಅಂತಂದ್ರೆ ಏನಂದ್ರೆ ದೊಡ್ಡ ಮಟ್ಟಕ್ಕೆ ದೊಡ್ಡ ದೊಡ್ಡ ಸಿನಿಮಾಗಳ ಆಲೋಚನೆ ಮಾಡಬೇಕು. ನನ್ನ ತುಂಬಾ ಹೇಳೊಂದು ಡ್ರೀಮ್ ಇತ್ತು. ಉಪ್ಪಿ ಸರ್ ಜೊತೆ ಒಂದು 3-4 ಇಯರ್ಸ್ ಬ್ಯಾಕೆ ಕಬ್ಜಾ ಮೂವಿ ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಸ್ ಮಾಡಿದ್ದೆ. ಇಷ್ಟು ಬಡ್ಜೆಟ್ಟು ಮತ್ತು ಇಷ್ಟು ಲ್ಯಾಂಗ್ವೇಜು ಹೆಂಗೆ ಚಂದ್ರು ಹೆಂಗೆ ಮಾಡೋದು ಅಂತ ಅವಾಗವಾಗ ಮಾತಾಡ್ತಾ ಇದ್ವಿ. ಈಗ ನಿಜಕ್ಕೂ ನಮ್ಮ ಕನ್ನಡ ಚಿತ್ರರಂಗ ಪ್ರಕಾಶಿಸ್ತಾ ಇದೆ, ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ. ಅದೇ ನನಗೆ ಉತ್ತೇಜನ. ಈಗ KGF ಇರ್ಬೋದು, ಭಜರಂಗಿ ಟು ನಾವು ಅಣ್ಣದೇ ಸಿನಿಮಾನ ನೋಡಿದ್ವಿ, ಅದು ತುಂಬ ಲ್ಯಾಂಗ್ವೇಜಲ್ಲಿ ಬರ್ತಿದೆ, ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಮಾಡಿದೆ. ಸೊ ಹೀಗೆ ಫ್ಯಾಂಟಮ್ ಇರ್ಬೋದು, ಒಟ್ಟಾರೆಯಾಗಿ ಕನ್ನಡ ಚಿತ್ರರಂಗನ ಇವತ್ತು ಭಾರತೀಯ ಚಿತ್ರರಂಗನೇ ತಿರುಗಿ ನೋಡೋ ಥರ ಆಗಿದೆ. ಅದು ನಾವೆಲ್ಲರೂ ಅಪ್ರಿಷಿಯೇಟ್ ಮಾಡಬೇಕು, ಪ್ರಶಂಸಿಸಬೇಕು. ಹಾಗೇನೆ ನಾವುಗಳು ನಿರ್ದೇಶಕರುಗಳು ಆ ಥರದ್ದು ಒಂದು ಚಾಲೆಂಜ್ ಇಟ್ಕೊಳ್ಬೇಕು ಅಂತ ನನ್ನ ತುಂಬ ವರ್ಷಗಳ ಕನಸನ್ನು ನನಸು ಮಾಡ್ಕೊಳ್ಳೋಕ್ಕೆ ಕಬ್ಸಾ ಅಂತಂದರೆ ಆಕ್ರಮಣ, ಅಟ್ಯಾಕ್. ಸೊ ಎಂಟೇರ್ ಇಂಡಿಯಾದಲ್ಲಿ ಒಂದು ಕನ್ನಡದ ಕೀರ್ತಿ ಪತಾಕೆಯನ್ನು ಆರಿಸ್ಬೇಕು, ಜೊತೆಗೆ ನಾನು ಕೂಡ ದೊಡ್ಡ ಹೆಸರು ಮಾಡಬೇಕು ಅಂತ ಒಂದು ದೊಡ್ಡ ಸಿನಿಮಾಗೆ ಕೈ ಹಾಕಿದ್ದೀನಿ. ಅದಕ್ಕೆ ಶಕ್ತಿ ನಾನು ಒಬ್ಬನೇ ಅಂತಲ್ಲ, ತುಂಬ ನನ್ನ ನೀವುಗಳೆಲ್ಲರೂ ಶಕ್ತಿ ಅಂತ ಅಂದ್ಕೊಳ್ತೀನಿ. ಇವತ್ತು ವಿಶೇಷತೆ ಏನಂತಂದರೆ ನನ್ನ ಸ್ಪೆಷಲ್ ಇನ್ವೈಟ್ ಏನಾದ್ರಿಂದ ಹೆಚ್ಚಿಗೆ ನಮ್ಮ ಅಣ್ಣ, ನಮ್ಮ ಸಂಬಂಧಿಕರು, ನಾನು ತುಂಬ ಇಷ್ಟಪಡ್ತಕ್ಕಂಥ ನಮ್ಮ ನಾಗರಾಜ ಅಣ್ಣ ಅವರು ಇದ್ದಾರೆ, ಅದು ಇವತ್ತು ನನಗೆ ತುಂಬ ಖುಷಿ ಕೊಡ್ತಕ್ಕಂಥದ್ದು. ಮತ್ತು ನೀವು ಹೇಳಿದಾಗೆ ಶಿವಣ್ಣ ಅವರು ಯಾವುದೋ ಜನ್ಮದಲ್ಲಿ ನಿಜವಾಗ್ಲೂ ಹೇಳ್ತೀನಿ ನನಗೆ ಅಣ್ಣನೇ ಅವರು. ಯಾಕೆಂತಂದರೆ ನನ್ನ ಪ್ರತಿ ಕಾರ್ಯಕ್ಕೆ ನಮ್ಮ ಬ್ಯಾನರ್ ಮಾಡಿದಾಗಿರ್ಬೋದು, ಅಕ್ಕ ಶಿವಣ್ಣ ಬಂದು ಪೂಜೆ ಮಾಡ್ತಾರೆ, ನೀವೆಲ್ಲರೂ ಹೇಳ್ತೀರಾ ಶಿವಣ್ಣ ಸರ್ ಬರ್ತಾ ಇದ್ರು ಅಂತಂದರೆ ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ. ಅಣ್ಣ ಹೇಳಿದ್ರು ಎಸ್ ತೋಟಕ್ಕೆ ಹೋಗಿದ್ವಿ ಅಂತಂದರು, ಅವ್ರು ಕೊಟ್ಟಿರ್ತಕ್ಕಂಥ ಪ್ರೀತಿಗೆ ನಾವೆಲ್ಲರೂ ಅಣ್ಣನ ಜೊತೆ ಅವ್ರು ಫೋಟೋ ತೊಗೊಳ್ಬೇಕು ಅಂತ ಬೆಳೆದು ಬಂದಂಥವ್ರು. ಅವರ ಪ್ರೀತಿಗೆ ನಾನು ಯಾವತ್ತೂ ಋಣಿ. ಇವತ್ತು ನಮ್ಮನ್ನು ಇಷ್ಟು ಮಟ್ಟಕ್ಕೆ ನಾವು ಇರೋದಕ್ಕೆ ಕಾರಣ ನಮ್ಮ ಶಿವಣ್ಣ ಅವರು ಕೂಡ ಇಂಡಸ್ಟ್ರಿಯಲ್ಲಿ ಉಳ್ಕೊಂಡಿದ್ದೀವಿ ಅಂದರೆ. ಮತ್ತು ಉಪ್ಪಿ ಸರ್ ಬಗ್ಗೆ ನಾನು ಹೇಳಬೇಕು, ಒಂದು ಹೀರೋ ಜೊತೆ ಒಂದು ಸಿನಿಮಾ ಮಾಡಿದ್ರೆ ಸಂಬಂಧಗಳು ಏನೇನೋ ಆಗ್ತವೆ ನನಗೆ ಗೊತ್ತಿದೆ. ಅಂಥದ್ರಲ್ಲಿ 3ನೇ ಸಿನಿಮಾವರೆಗೂ ನನಗೆ ಚಾನ್ಸ್ ಕೊಟ್ಟು ಜೊತೆಯಲ್ಲಿ ಇವತ್ತು ನನಗೆ ಖುಷಿ ಅನ್ಸುತ್ತೆ, ಉಪ್ಪಿ ಸರ್ ಸಿನಿಮಾ ಮಾಡ್ತಿದ್ದೆ ಅಂತ ಖುಷಿ ಅನ್ಸುತ್ತೆ. ಸೊ ಒಂದು 3ನೇ ಸಿನಿಮಾ ಕಬ್ಜಾ ಮಾಡ್ಕೊಳ್ಳೋಕ್ಕೆ ನಿಜವಾಗ್ಲೂ ಬುದ್ಧಿವಂತ ಉಪೇಂದ್ರ ಸರ್ ಜೊತೆ ಸೇರಿಕೊಂಡು ಇಬ್ಬರೂ ಸೇರಿ ಕಬ್ಜಾ ಮಾಡ್ಕೊಟ್ಟಿದ್ದೀವಿ, ಅಂದರೆ ಒಂದು ಒಳ್ಳೆ ಸಿನಿಮಾ ಮಾಡಿಕೊಟ್ಟಿದ್ದೀವಿ. ಥ್ಯಾಂಕ್ ಯು ಉಪ್ಪಿ ಸರ್. ಮತ್ತು ಇವತ್ತು ಇವತ್ತು ಕಾರ್ಯಕ್ರಮಕ್ಕೆ ಸೌಜನ್ಯ ಮೇಡಮ್, ಅವರು ಸೈಕಾಲಜಿಸ್ಟ್ ಡಾಕ್ಟರ್, ಅವರು ಕೂಡ ನಮ್ಮ ಸ್ನೇಹಿತರು, ನಮ್ಮ ಲಕ್ಷ್ಮೀ ಪ್ರಸಾದ್ ಅವರ ಸ್ನೇಹಿತರು ಕೂಡ. ಮೇಡಮ್ ಕರೆದಾಗ ಇಲ್ಲ ನಾನು ಬರ್ತೀನಿ ಕಬ್ಜಾ ಇದ್ರ ಬಗ್ಗೆ ಎಲ್ಲ ವಿಜುವಲ್ಸ್ ಎಲ್ಲ ನೋಡಿದ್ರು, ಇದೊಂದು ಹಾಲಿವುಡ್ ಸಿನಿಮಾ ಥರ ಇದೆಯಲ್ಲ, ನಾನು ಬರ್ತೀನಿ ಲಾಂಚ್ ಮಾಡ್ಕೊಡ್ತೀನಿ ಅಂತೇಳಿ ಅವರು ಕೂಡ ನಮ್ಮ ವೆಬ್ಸೈಟ್ ಲಾಂಚಿಗೆ ಬಂದಿದ್ದಾರೆ. ಥ್ಯಾಂಕ್ ಯು ಮೇಡಮ್. ಮತ್ತು ಎರಡು ಪಿಲ್ಲರ್ಗಳು ನನಗೆ ಯಾವಾಗಲೂ ಇಂಡಸ್ಟ್ರಿಯಲ್ಲಿ ಇರಬೇಕಾಗಿರೋದು ನಮ್ಮ KP ಶ್ರೀಕಾಂತ್ ಸರ್. ಯಾವತ್ತು ನಾನು ಮೈಲಾರಿ ಸಿನಿಮಾ ಮಾಡಿದ ಅಣ್ಣನ ಅದಕ್ಕೂ ಬ್ರಿಡ್ಜ್ ಆಗಿದ್ದು ನಮ್ಮ ಶ್ರೀಕಾಂತ್ ಸರ್. ಇವತ್ತಿಗೂ ಏನೇ ಮಾಡಿದ್ರು ಶ್ರೀಕಾಂತ್ ಸರ್ ನಾವು ಜೊತೆಯಲ್ಲಿ ಮಾತಾಡಿಕೊಂಡು ಅವರ ಸಜೆಷನ್ಸ್ ತಗೊಂಡು ಅವ್ರ ಸಲಹೆಗಳನ್ನು ತಗೊಂಡು ನಾನು ಎಲ್ಲ ಕೆಲಸಗಳನ್ನು ಮಾಡ್ತೀನಿ. ಯಾವಾಗಲೂ ಬ್ರಾಹ್ಮಣರ ಆಶೀರ್ವಾದ ನನ್ನ ಮೇಲೆ ಇದೆ, ಯಾವಾಗಲೂ ಬ್ರಾಹ್ಮಣರ ಬೋಣಿ ಆಶೀರ್ವಾದ ಇದ್ರೆ ಎಲ್ಲವೂ ಚೆನ್ನಾಗುತ್ತೆ ಅಂತ ನಮ್ಮ ಸಂಪ್ರದಾಯ, ಅದು ನನ್ನ ಮೇಲೆ ಇದೆ. ಮತ್ತು ಮೋಹನಣ್ಣ ಅವರು ನನಗೆ ದೊಡ್ಡ ಪಿಲ್ಲರ್, ನನ್ನ ಸಿನಿಮಾ ಅನೌನ್ಸ್ ಮಾಡಿದ್ರೆ ನಾನು ಇದೀನಪ್ಪ ಚಂದ್ರು ಅಂತಾರೆ. ಸೊ ಮೋಹನಣ್ಣ ಇಂಡಸ್ಟ್ರಿಯ ದೊಡ್ಡ ಡಿಸ್ಟ್ರಿಬ್ಯೂಟರ್, ಇವರಿಗೆಲ್ಲ ಇದ್ದಾಗ ನಾನು ದೊಡ್ಡ ಸಿನಿಮಾ ಮಾಡೋಕೆ ನನಗೆ ನಿನ್ನ ಕಷ್ಟ. ಸೊ ಇದೆಲ್ಲರ ಶಕ್ತಿ ಇಟ್ಕೊಂಡು ಸಿನಿಮಾ ಮಾಡಕ್ಕೆ ಹೊರಟಿದ್ದೀನಿ. ಇನ್ನೂ ಹೆಚ್ಚಿನ ಕೆಲವೇ ನಿಮಿಷಗಳಲ್ಲಿ ಶಿವಣ್ಣ ಮತ್ತು ನಮ್ಮ ಅಣ್ಣ ನಾಗರಾಜಣ್ಣ ಇವತ್ತು ಕಬ್ಜಾ ಚಿತ್ರದ ವೆಬ್ಸೈಟ್ ಅಂದರೆ ಎಲ್ಲರೂ ಮಾಡಿರ್ತಕ್ಕಂಥದ್ದು. ಇಲ್ಲಿ ವಿಶೇಷತೆ ಏನು ಅಂತಂದರೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಂದರೆ ಫಸ್ಟ್ ಟೈಮ್ ಒಂದು 7 ಲ್ಯಾಂಗ್ವೇಜಲ್ಲಿ ಪ್ಲಾನ್ ಮಾಡ್ತಾ ಇದ್ದೀನಿ. ಸೊ ಒಂದು ಇಂಗ್ಲೀಷ್ ಭಾಷೆಯಲ್ಲಿ ಆಗಿದ್ರೆ ಎಲ್ಲರೂ ನೋಡ್ಕೊಳ್ತಾರೆ ಪ್ರಪಂಚದಾದ್ಯಂತ, ಇದು ಹಾಗಲ್ಲ. ಫಾರ್ ಎಕ್ಸಾಂಪಲ್ ನಾನು ತೆಲುಗು ಮಾಡ್ತಾ ಇದ್ದೀನಿ, ತೆಲುಗುಲ್ಲೇ ಸಿಗಬೇಕು ವೆಬ್ಸೈಟ್, ಆಯಾ ಪ್ರೇಕ್ಷಕರಿಗೆ ಆಯಾ ರಾಜ್ಯದ ಪ್ರೇಕ್ಷಕರಿಗೆ ಅದರಲ್ಲೇ ಸಿಗೋ ಥರದ್ದು ಒಂದು ಪ್ಲಾನ್ ಮಾಡಿಕೊಂಡು 7 ಭಾಷೆಯಲ್ಲಿ ಸಿಗೋ ಥರದ್ದೊಂದು ಟೆಕ್ನಿಕಲಿ ಒಂದು ಬೇರೆ ಥರದ ಒಂದು ವೆಬ್ಸೈಟನ್ನು ಲಾಂಚ್ ಮಾಡ್ತಿದ್ವಿ. ಎಲ್ರಿಗೂ ಕಬ್ಜಾದ್ದು ಏನು ಬೇಕು ಅಂತಂದ್ರೆ ಎನಿ ಇನ್ಫಾರ್ಮೇಷನ್ ಬೇಕು ಅಂತಂದ್ರೂ ವೆಬ್ಸೈಟಲ್ಲಿ ಸಿಗುತ್ತೆ. ಮತ್ತು ಕರೋನಾ ಅನ್ನೋದು 2020 ಒಂದು ಕಪ್ಪು ಛಾಯೆ, ಇದನ್ನು ಮರೆಸೋದಕ್ಕೋಸ್ಕರವಾಗಿ ಈಗಾಗಲೇ ಕೇಂದ್ರ ಸರ್ಕಾರ ಶೂಟಿಂಗ್ ಪರ್ಮಿಷನ್ ಕೊಟ್ಟಿದೆ. ಕಬ್ಜಾ ನಾವು ಕೂಡ 50% ಶೂಟಿಂಗ್ ಕಂಪ್ಲೀಟ್ ಮಾಡಿ ಮೇರಾಮಿಲ್ಲ ಸೆಟ್ ಆಗಿ ಸ್ಟಾಪ್ ಆಗೋಗಿತ್ತು, ಈಗ ಹೊಸದಾಗಿ ಶುರು ಮಾಡ್ತಾ ಇದ್ದೀವಿ. ನಾವು 20ನೇ ತಾರೀಕಿಂದ ಆಫೀಸರ್ ಬರ್ಡೇ ಆದಮೇಲೆ 20ನೇ ತಾರೀಕಿಂದ ಶೂಟಿಂಗ್ ಶುರು ಮಾಡ್ತಾ ಇದ್ದೀವಿ. ವರ್ಕ್ ಸೆಟ್ ವರ್ಕ್ ಎಲ್ಲ ನಡೀತಾ ಇದೆ. ಅದ್ರದ್ದು ಕೂಡ ಇಂಡಸ್ಟ್ರಿ ಒಂದು ಫಸ್ಟ್, ಅಣ್ಣ ಹೇಳಿದಂಗೆ ಶಿವಣ್ಣ ಅವ್ರು ಹೇಳಿದಾಗೆ ಫಸ್ಟ್ ಪೂಜೆ ಇದು, ನಿಮ್ಗೆಲ್ಲರಿಗೂ ಹೇಳಿ ಶುರು ಮಾಡೋದು ಒಂದು ಕಾರ್ಯಕ್ರಮ ಇದು. 20ನೇ ತಾರೀಕಿಂದ ಶೂಟಿಂಗು ಮಾಡ್ತಾ ಇದ್ದೀವಿ. ಈಗ ಕಬ್ಜಾ ಚಿತ್ರದ ಬಗ್ಗೆ ಮತ್ತೆ ಲಾಂಚ್ ಬಗ್ಗೆ ಇನ್ನೂ ಅಣ್ಣ ಎಲ್ಲ ಮಾತಾಡ್ತಾರೆ. ಸರ್ ಸಾರಿ, ಈ ವೆಬ್ಸೈಟಲ್ಲಿ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ ಚಿತ್ರದ ಬಗ್ಗೆ. ನೀವು ಇನ್ನೊಂದು ಇನ್ಫಾರ್ಮೇಶನ್ ಇನ್ನೂ ಹೇಳಿಲ್ಲ ಸರ್, ಚಿತ್ರದ ಹೀರೋಯಿನ್ ಯಾರು ಸರ್?
ಹೀರೋಯಿನ್ ನೀವೇ ಎಲ್ಲ ತುಂಬಾ ಜನ ಕುತೂಹಲ ಇದೆ. ಅಗ್ರಿಮೆಂಟ್ ಆಗಿದೆ, ಶೂಟಿಂಗ್ ಬಂದಿದ್ದ ದಿನ ಅನೌನ್ಸ್ ಮಾಡ್ಬೇಕು ಅಂತ. ತುಂಬಾ ಟಾಪ್ ಹೀರೋಯಿನ್ ಇರ್ತಾರೆ, ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ವಾ, ಹಂಗಾಗಿ ಎಲ್ಲಾರ ಇಂಡಿಯಾಗೆ ಗೊತ್ತಿರೋ ಇರ್ತಾರೆ. ಅದನ್ನ ಹೇಳಿಲ್ಲ, ವೆಬ್ಸೈಟ್ ಅಲ್ಲಿ ಸಿಗುತ್ತೆ ಇನ್ಫಾರ್ಮೇಶನ್ ಹೀರೋಯಿನ್ ಯಾರು ಅಂತ. ಚಂದ್ರು ಸರ್, ಥ್ಯಾಂಕ್ ಯು ಸೋ